ರಾಜ್ಯಕ್ಕೆ ಫಲಪುಷ್ಪಗಳ ನಗರವೆಂದೇ ಹೆಸರಾದ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಪ್ರತಿದಿನ ಟನ್ಗಟ್ಟಲೆ ತರಕಾರಿ ಮತ್ತು ಹಣ್ಣುಗಳು ವಿದೇಶಗಳಿಗೆ ರಫ್ತಾಗುತ್ತಿದ್ದವು. ಆದರೆ ಯುದ್ಧದ ಕಿಚ್ಚಿನಿಂದಾಗಿ ರಫ್ತು ಸ್ಥಗಿತಗೊಂಡಿದೆ. ಪರಿಣಾಮವಾಗಿ ಹೂಕೋಸು, ನವಿಲುಕೋಸು, ಮೂಲಂಗಿ, ಕ್ಯಾರೆಟ್, ಬೀಟ್ರೂಟ್ ಸೇರಿದಂತೆ ದ್ರಾಕ್ಷಿ, ಬಾಳೆ, ಮಾವು ಮತ್ತು ಕಲ್ಲಂಗಡಿ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗುತ್ತಿಲ್ಲ. ಕೈಗೆ ಬಂದ ಫಸಲನ್ನು ಏನು ಮಾಡಬೇಕೆಂದು ತಿಳಿಯದೆ ರೈತರು ತಮ್ಮ ಬೆಳೆಗಳನ್ನು ತಾವೇ ನೆಲಸಮ ಮಾಡುತ್ತಿರುವ ದುಸ್ಥಿತಿ ಎದುರಾಗಿದೆ. ನೀರಾವರಿಯನ್ನೇ ನಂಬಿ ಬಂಡವಾಳ ಹೂಡಿದ್ದ ರೈತರು ಈಗ ದಿಕ್ಕು ತೋಚದಂತಾಗಿದ್ದಾರೆ. ಬ್ಯಾಂಕ್ ಸಾಲ ಮತ್ತು ಒಡವೆಗಳನ್ನು ಅಡವಿಟ್ಟು ಕೃಷಿ ಮಾಡಿದ್ದ ಕೃಷಿಕರು ಅಸಲು ಕೂಡ ವಾಪಸ್ ಬಾರದ ಕಾರಣ ಕಣ್ಣೀರು ಹಾಕುತ್ತಿದ್ದಾರೆ. ಮಾರುಕಟ್ಟೆಯಲ್ಲಿನ ಈ ದಿಢೀರ್ ಕುಸಿತ ರೈತರನ್ನು ಮಾನಸಿಕವಾಗಿ ಕುಗ್ಗಿಸಿದ್ದು, ಸಾಲ ತೀರಿಸಲಾಗದೆ ಆತ್ಮಹತ್ಯೆಯಂತಹ ವಿಪರೀತ ಆಲೋಚನೆಗಳಿಗೆ ತಳ್ಳುತ್ತಿದೆ. ಸಂಕಷ್ಟದಲ್ಲಿರುವ ರೈತ ಕುಟುಂಬಗಳನ್ನು ರಕ್ಷಿಸಲು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಈ ಕೂಡಲೇ ಮಧ್ಯ ಪ್ರವೇಶಿಸಿ ನಷ್ಟ ಅನುಭವಿಸಿದ ರೈತರಿಗೆ ಸೂಕ್ತ ಪರಿಹಾರ ಪ್ಯಾಕೇಜ್ ಘೋಷಿಸಬೇಕೆಂದು ರೈತ ಸಂಘಟನೆಗಳು ಮತ್ತು ಕೃಷಿಕರು ಒತ್ತಾಯಿಸಿದ್ದಾರೆ. ಕೊತ್ತಂಬರಿ ಬೀಜ ಹಾಕಿದ್ವಿ, ರೇಟ್ ಇಲ್ಲ. ಈ ಗಲಾಟೆದಿಂದ ಡೀಸೆಲ್ ಪೆಟ್ರೋಲು ಎಲ್ಲ ರೇಟ್ ಆಗಿದೆ. ತೋಟಗಾರಿಕೆ ಹೇಳಿದ್ರೆ ಅವ್ರು ಬರ್ತಾನೆ ಇಲ್ಲ. ಬಂದು ನೋಡ್ಕೊಂಡು ಏನೋ ಕೊಡ್ತೀವಿ ಅಂದರೆ ಏನು ಬರಲೇ ಇಲ್ಲ. ಇದ್ ಕಡೆಗೆ ನಾವು ಏನು ಮಾಡೋಕ್ಕೂ ಉಳುಮೆ ಮಾಡಬೇಕು ಅಂದರೆ ಆಗ್ತಾ ಇಲ್ಲ. ಏನೋ ನೆಕ್ಸ್ಟ್ ಪರ ಸ್ವಲ್ಪ ಏನೋ ಇದು ಮಾಡಬೇಕು ಅಂತ ನಾವು ಕೋರ್ಕೊಳ್ತಾ ಇದ್ದೀವಿ. ಈ ಯುದ್ಧದ ಭೀತಿ ಕಾರಣ ಎಕ್ಸ್ಪೋರ್ಟ್ ಇಲ್ಲದೆ ಸಾಕಷ್ಟು ಆಲೂಗಡ್ಡೆ ಈಗಾಗಲೇ ರೋಡ್ಗೆ ಚೆಲ್ಲುವಂಥ ಅನಿವಾರ್ಯತೆ ನಮ್ಮಲ್ಲಿ ಬೆಳೆದಿದೆ. ಈಗಾಗಲೇ ಕೂಲಿ ರೇಟು ನೋಡಿದ್ರೆ ಒಬ್ಬ ಆಳಿಗೆ ಬಂದು 700 ರೂಪಾಯಿ 800 ರೂಪಾಯಿ ಅಂತ ಆಲೂಗಡ್ಡೆ ಅಗಲಿಕ್ಕೆ ಮಾತ್ರನೇ ಇಷ್ಟೊಂದು ವೆಚ್ಚ ಮಾಡ್ತಾಯಿದ್ವಿ. ಆದರೆ ನಾವು ಆಗಿರ್ತಕ್ಕಂಥ ಬಂಡವಾಳದಲ್ಲಿ 10% ಸಹ ನಮ್ಮ ಕೈ ಹಿಡಿತಾ ಇಲ್ಲ. ಹಾಗಾಗಿ ಏನು ಈ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಏನಿದೆ, ರೈತರ ಸಂಕಷ್ಟಕ್ಕೆ ಬರಬೇಕಾಗಿತ್ತು. ಆದರೆ ಇದು ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿ ಆಗಲಿ ಹಾಗೂ ತಾಲೂಕಾಡಳಿತ ಆಗಲಿ ರೈತರ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಹಾಗೆಯೇ ಮುಂದುವರೆದ ಭಾಗ ಈ ನ್ಯಾಷನಲ್ ಕ್ರೈಮ್ ಬೋರ್ಡ್ ಅಂತ ಹೇಳ್ಬಿಟ್ಟು ಈಗಾಗಲೇ ವರದಿ ಕೊಟ್ಟಿದೆ. ವರ್ಷಕ್ಕೆ 11,290 ಜನ ರೈತರು ಆತ್ಮಹತ್ಯೆ ದಾರಿ ಹಿಡಿತಾ ಇದೆ. ಆದರೆ ಯಾವುದೇ ಒಬ್ಬ ಜನಪ್ರತಿನಿಧಿ ಸೆಷನಲ್ಲಾಗಲಿ ಪಾರ್ಲಿಮೆಂಟಲ್ಲಾಗಲಿ ಒಬ್ಬ ಜನಪ್ರತಿನಿಧಿ ಸಹ ರೈತರ ಪರವಾಗಿ ಧ್ವನಿ ಎತ್ತಾ ಇಲ್ಲ. ಸತೀಶ್ ಬಾಬು, ಸಿಟಿವಿ ನ್ಯೂಸ್, ಗುಡಿಬಂಡೆ.